ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಜನರ ಹಿತ ಕಾಯುವುದು ಪಿಡಿಒಗಳ ಕೆಲಸವಾಗಿದ್ದು ತಪ್ಪಿದಲ್ಲಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಪಂಚಾಯತಿ ಸಿಇಒ ವಿದ್ಯಾಕುಮಾರಿ ಪಿಡಿಒ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಕಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಬೆಂಗಳೂರು ಪಟ್ಟಣ ತಾಲೂಕು ಪಂಚಾಯತಿ ಕಚೇರಿಯಲ್ಲಿ ಇದೇ ಮೊದಲ ಬಾರಿಗೆ ಕರೆಯಲಾಗಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಸುಮಾರು 32 ದೂರುಗಳನ್ನು ಆಲಿಸಿ ಪಿಡಿಒಗಳಿಗೆ ಕಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಎಲ್ಲ ಸೇರಿ ವಾಟರ್ ಮೆನ್ಗಳೆಲ್ಲ ವಸೂಲಿ ಎಷ್ಟು, ಕಂದಾಯ ಎಷ್ಟು ನಿಮ್ದು? ಚೆಕ್ ಬ್ರಿಡ್ಜ್ ನೀರು ನಮ್ಮೂರಿಗೆ ಆಗವ ಹೆಡ್ ಪ್ಯಾಪ್ಸ್ ಹತ್ರ ತಪ್ಪೈತಂತೆ ನಮ್ಮೂರಿಗೆ ನೀರು ನಂಗಾಗಿ ನಾವು ಕೇಳಕ್ ಹೋದ್ರೆ ನೀನು ಯಾರು ಬರ್ತಾ ನಿಮ್ಗೆ ಏನು ಕೇಳ್ತಾ ಇದೆ? ನಾನು ಮಾಜಿ ಮೆಂಬರು ಈಗ ಇದ್ರಾನಂದ ಯಾವ ಪತ್ರಕರ್ತರು ಯಾವ ಪ್ರತಿಭಟನೆ ಅಂತ ಹೇಳ್ಬಿಟ್ಟು ಬರ್ತೇನೆ.
ಆಮೇಲೆ ಮೂರನೇದು ಈ ಅರಸೀಕೆರೆ ಗ್ರಾಮ ಪಂಚಾಯತ್, ಅಲ್ಲಿ ಸುಮಾರು ಜನ ಸ್ವೀಪ್ ವರ್ಕರ್ ಏಜ್ ಆದ್ರೂ ಸಮೇತ ದುಡಿತಾ ಇದೆ. ಅದನ್ನ ನಾನು ಇದೇ ಸಮೇತ ಯೂಸ್ ಮಾಡಿ ನಿಮ್ಮ ಇಲಾಖೆಗೆ ನಾನು ಅರ್ಜಿ ತಂದಿದ್ದೀನಿ. ಅಲ್ಲಿ ಸುಮಾರು ಜನಕ್ಕೆ ಅವ್ರಿಗೆ ನಿಗದಿತ ಸಮಯದಲ್ಲಿ ಅವ್ರಿಗೆ ಯಾರಿಗೂ ಸಂಬಳಗಳಾಗಿಲ್ಲ. ಪಾಪ ಅವರು ಅಲ್ಲೆಲ್ಲೋ ಅವ್ರು ಕೂಡ 3,000-4,000 ಬೆಳಿಗ್ಗೆ 6 ಗಂಟೆಯಿಂದ ಎದ್ಬಿಟ್ಟು ಸಂಜೆ 7 ಗಂಟೆಯಿಂದ ದುಡಿತಾ ಇದ್ರು. ಪಾಪ ಅವ್ರು ಅಂಬು ಅಂತ ಇದಾರೆ ಮೇಡಮ್, ಅವ್ರು ಒಬ್ಬರಿಗೂ ಸರಿಯಾಗಿ ಸಂಬಳಗಳಾಗ್ತಾ ಇಲ್ಲ. ಮತ್ತೆ ಅವ್ರದ್ದೇನೋ ಪಾಪ ಆಧಾರ್ ಕಾರ್ಡು ಅಥವಾ ಮಾಡಿಸ್ಕೊಂಡು ಇನ್ನೊಂದೇನೋ ದಾಖಲೆ ತಗೊಂಡು ಅವ್ರದ್ದು ಒಂದು ಆನ್ಲೈನ್ ಇದು ಮಾಡಿಲ್ಲ. ಇವತ್ತಿಗೂ ಓಡಾಡ್ತಾ ಇದಾರೆ ಮೇಡಮ್. ಎಷ್ಟು ಅವ್ರಿಗೆ? ಸುಮಾರು ಒಂದು 40-50 ಮೇಲೆ ಇದೆ ಮೇಡಮ್. ಕರ್ಸಿ ಅಂತ ಹೇಳಿದ್ರೆ ಬೆಂಗಳೂರು ಹೋಗ್ತಾ ಇದೀರಿ, MLA ಕರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನದು? ಬಟ್ ಅವರು ರೆಗ್ಯುಲರ್ ಹೋಗಿ ನೋಟಿಸ್ ಕೊಡಿ, ಯಾಕೆ ಹಂಗೆ ಇದು ಬಂದು ಹೇಳ್ತಾರೆ ಇಲ್ಲಿ ಶಾಲೆಗೆ ಸರಿಯಾಗಿ ಇದಕ್ಕೆ ಬರ್ತಾ ಇಲ್ಲ ಅಂತ. ಇವತ್ತು ಪರ್ಮಿಷನ್ ತಗೊಂಡಿದ್ದಾರ? ಸರಿ. MLA ಸರ್ ಇಲ್ಲೇ ಇದ್ರಲ್ಲ ಮೊನ್ನೆಯಿಂದ ಎಲ್ಲ, ಆಗ ಭೇಟಿ ಮಾಡೋಕ್ಕಾಗಲ್ವ? ಅಲ್ಲಿ ಯಾಕೆ ಹೋಗ್ಬೇಕದು? ಆಯ್ತು ಸರಿ, ಓಕೆ. ಬಟ್ ಅವರಿಗೆ ವಾರ್ನ್ ಮಾಡಿ, ಇನ್ನೊಂದ್ಸಲ ಇದೇ ರೀತಿ ಇನ್ನೊಂದ್ಸಲ ಕಂಪ್ಲೇಂಟ್ ಬಂದ್ರೆ ಸೀರಿಯಸ್ ಆಗಿ ತಗೊಳ್ಬೇಕು. ಆಯ್ತು, ಅವ್ರು ಬೆಂಗಳೂರಿಗೆ ಹೋಗಿದ್ದಾರಂತೆ, ಇವತ್ತು ಪರ್ಮಿಷನ್ ತಗೊಂಡಿದ್ದಾರೆ. ಇದೇ ವೇಳೆ ಸಭೆಯನ್ನು ಉದ್ದೇಶಿಸಿ ವಿಜಯಕುಮಾರಿ ಅವರು ಮಾತನಾಡಿದ್ದಾರೆ. ಸಭೆಯನ್ನು ನಡೆಸಿದ್ರ ಎಷ್ಟು ಅರ್ಜಿಗಳು ಬಂದಿದೆ, ಆಮೇಲೆ ಯಾವ ಯಾವ ವಿಚಾರ ಬಗ್ಗೆ ದೂರುಗಳು ಬಂದಿದೆ ಅಂತ? ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೊದಲ ಬಾರಿಗೆ ಒಂದು ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನು ನಾವು ಏರ್ಪಡಿಸಿದ್ದೆವು. ಇಲ್ಲಿ ಒಂದು 20-25 ಅರ್ಜಿಗಳು ಬಂದಿದೆ. ಮುಖ್ಯವಾಗಿ ನರೇಗಾ ಕಾಮಗಾರಿಗೆ ಸಂಬಂಧಪಟ್ಟ ಹಾಗೆ, ಅದೇ ರೀತಿಯಲ್ಲಿ ರಸ್ತೆ ಕೇಳಿಕೊಂಡು, ಅದೇ ರೀತಿಯಲ್ಲಿ ಕೆಲವು ಖಾತೆಗಳಿಗೆ ಸಂಬಂಧಪಟ್ಟ ದೂರುಗಳನ್ನು ಸಾರ್ವಜನಿಕರು ಕೊಟ್ಟಿದ್ದಾರೆ. ಕೆಲವು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪಂಚಾಯತ್ಗೆ ಸಂಬಂಧಪಟ್ಟ ದೂರುಗಳನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅವರಿಗೆ ತಿಳಿಸ್ಬಿಟ್ಟು ಕಾನೂನುಬದ್ಧವಾಗಿ ಇರುವಂಥ ಅರ್ಜಿಗಳಿಗೆ ಅವರು ಸೂಕ್ತ ಕ್ರಮ ನಿಯಮಾನುಸಾರ 7 ದಿನದೊಳಗಡೆ ತಗೊಳ್ಳೋಕ್ಕೆ ಸೂಚನೆ ಕೊಡ್ತೇವೆ. ಈಗ ಉಳಿದ ಹಾಗೆ ಯಾವುದು ಕಾನೂನುಬದ್ಧವಾಗಿ ಅವರಿಗೆ ತೀರ್ಮಾನ ತಗೊಳ್ಳೋಕ್ಕಾಗೋದಿಲ್ವೋ ಅಥವಾ ಕೋರ್ಟಲ್ಲಿತ್ತು ಅಥವಾ ಏನಾದರೂ ಕಾಂಪ್ಲಿಕೇಶನ್ ಇದ್ದರೆ ಅದಕ್ಕೆ ಸೂಕ್ತ ಹಿಂಬರಹವನ್ನು ಕೂಡ ಅವರಿಗೆ ಕೊಡೋದಕ್ಕೆ ನಾವು ಸೂಚನೆ ಕೊಡ್ತೇವೆ. ಮೇಡಮ್, ಈ ಒಂದು ಸಭೆ ಪ್ರತಿ ತಿಂಗಳು ನಡೆಯುತ್ತಾ ಇಲ್ಲ ಎಷ್ಟು ದಿನಕ್ಕೊಮ್ಮೆ ನಡೆಯುತ್ತೆ ಅಂತ? ಇಲ್ಲ, ನಾನು ಈಗ ಒಂದು ಹಾಕೊಂಡಿರೋ ಪ್ಲಾನ್ ಪ್ರಕಾರ ಪ್ರತಿ ವಾರ ಮಂಗಳವಾರದಂದು ಒಂದೊಂದು ತಾಲೂಕಿಗೆ ಹೋಗ್ತೀನಿ. 10 ತಾಲೂಕು ಇದೆ ನಮ್ಮದು, 10 ತಾಲೂಕು ಕವರ್ ಆದ ನಂತರ ನೆಕ್ಸ್ಟ್ ಪುನಃ ಇಲ್ಲಿಗೆ ಬರ್ತೇನೆ. 2 ತಿಂಗಳು ಆಗ್ಬೋದು. ಪ್ರತಿ ವಾರ ಒಂದೊಂದು ತಾಲೂಕಿಗೆ ವಿಸಿಟ್ ಮಾಡೋದಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ನೆಕ್ಸ್ಟ್ 2 ತಿಂಗಳು ಮುಗಿಸ್ಕೊಂಡು ಇಲ್ಲಿಗೆ ಪುನಃ ವಾಪಸ್ ಬರ್ತೀವಿ. ಸರ್ಕಾರದ ಆದೇಶ ಅನುಸಾರ ಇದೇ ಮೊದಲನೇ ಸಭೆ ಅಂತ? ಸರ್ಕಾರದ ಆದೇಶ ಏನೋ ಮಾಡಬೇಕು ಅಂತ ಇಲ್ಲ. ನಮ್ಮಲ್ಲಿ ಏನಾಗಿದೆ, ಸಾರ್ವಜನಿಕರು ತುಂಬಾ ಜಿಲ್ಲಾ ಪಂಚಾಯತ್ಗೆ ಬರ್ತಾರೆ. ಜಿಲ್ಲಾ ಪಂಚಾಯತ್ಗೆ ಬರೋದು ಅವರಿಗೂ ಕೂಡ ತುಂಬಾ ದೂರ ಆಗುತ್ತೆ. ಕೆಲವೊಂದ್ಸಲ ನಾನು ಕಚೇರಿಯಲ್ಲಿ ಇರೋದಿಲ್ಲ, ಫೀಲ್ಡ್ ವಿಸಿಟಿಗೆ ಹೋದಾಗ ಅವರು ಕಾಯ್ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಒಂದು ವಾರದಲ್ಲಿ ಒಂದು ದಿನ ಒಂದು ತಾಲೂಕಿಗೆ ಹೋದಲ್ಲಿ ಅಲ್ಲೇ ಬಂದು ಸಾರ್ವಜನಿಕರು ದೂರು ಕೊಟ್ಟರೆ ಅವರಿಗೂ ಅನುಕೂಲ ಆಗುತ್ತೆ ಅನ್ನುವಂತ ಉದ್ದೇಶದಿಂದ ಇದನ್ನು ಹಾಕೊಂಡಿದ್ದೀನಿ. ಮೊದಲನೇ ಪಾವಗಡನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ಮೊದಲನೇ ಸಭೆ? ನಾನು ಪಾವಗಡ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಪಾವಗಡ ತುಂಬಾ ದೂರ ಇರುವಂತದ್ದು, ಮತ್ತೆ ಹಿಂದುಳಿದ ತಾಲೂಕು ತುಂಬಾ ದೂರ ಇರುವುದರಿಂದಾಗಿ ಮೊದಲಿಗೆ ಇಲ್ಲಿಗೆ ಆದ್ಯತೆ ಕೊಡೋಣ. ಇಲ್ಲಿಂದ ಜನರಿಗೆ ಸಾಕಷ್ಟು ದೂರ ಆಗುತ್ತೆ. ನಮ್ಮ ಜಿಲ್ಲಾ ಪಂಚಾಯತ್ಗೆ ಬರೋಕೆ ಕನಿಷ್ಠ 1.5 ಗಂಟೆ ನಾವು ವೆಹಿಕಲ್ ಅಲ್ಲಿ ಬರೋಕೆ ನಮ್ಗೆ ಬೇಕಾಗುತ್ತೆ. ಅಂಥದ್ರಲ್ಲಿ ಬಸ್ ಹಿಡಿದು ಅವರು ಬರಬೇಕಂತಾದ್ರೆ 2-2.5 ಗಂಟೆ ಕಡಿಮೆ ಅಂದ್ರೆ ಅಷ್ಟು ಅವಧಿ ಬೇಕಾಗುತ್ತೆ ಅವ್ರಿಗೆ ತುಮಕೂರಿಗೆ ಬರಬೇಕಂತ. ಆ ಉದ್ದೇಶದ ಮೊದಲ ಕಾರ್ಯಕ್ರಮವನ್ನು ಪಾವಗಡದಲ್ಲಿ ಮಾಡೋಣ, ಪಾವಗಡ ನಂತರ ಉಳಿದ ತಾಲೂಕುಗಳಿಗೆ ಹೋಗೋಣ ಅಂತ ತೀರ್ಮಾನ ತಗೊಂಡು, ಅದೇ ರೀತಿಯಲ್ಲಿ ನಾನು ನನ್ನ ಕಾರ್ಯವಾಹಕ ಅಧಿಕಾರಿಗೆ ಕೇಳಿದೆ ಎಲ್ಲಿ ಮಾಡ್ಬೋದು ಫಸ್ಟ್. ಇನ್ನು ಇದೇ ವೇಳೆ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ಅಧಿಕ್ ಮುಖ್ಯ ಯೋಜನಾಧಿಕಾರಿ ಸಣ್ಣ ಮತ್ಸಯ್ಯ, ಯೋಜನಾ ನಿರ್ದೇಶಕ ನರಸಿಂಹಮೂರ್ತಿ, ಮುಖ್ಯ ಲೆಕ್ಕಾಧಿಕಾರಿ ನರಸಿಂಹಮೂರ್ತಿ, ಇಒ ಶಿವರಾಜಯ್ಯ, ಎಡಿ ರಂಗನಾಥ್, ಯೋಜನಾಧಿಕಾರಿ ಮಲ್ಲಿಕಾರ್ಜುನ್ ಸೇರಿ ಎಲ್ಲ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು ಮತ್ತು ತಾಲೂಕು ಪಂಚಾಯಿತಿಯ ಸಿಬ್ಬಂದಿ ಇದೇ ವೇಳೆ ಹಾಜರಿದ್ದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಕುಮಾರ್ ಪಾವಗಡ, ಪಾವಗಡ ಪವರ್ ನ್ಯೂಸ್.